ನಮಸ್ಕಾರ ವೀಕ್ಷಕರೆ ಕನ್ನಡ ಕ್ರಿಕೆಟ್ ಮಾಗ ಚಾನೆಲ್ಗೆ ತಮಗೆಲ್ಲ ಸ್ವಾಗತ ಏನಪ್ಪ ಇವತ್ತಿನ ವಿಷಯ ಅಂದರೆ ಭಾರತ ಸೋಲಿಗೆ ಕಾರಣ ಏನು ಹಾಗೆ ಕಾರಣ ಯಾರು ಒಂದೊಂದಾಗಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಕೊನೆವರೆಗೂ ನೋಡಿ ಸ್ನೇಹಿತರೆ ಸ್ನೇಹಿತರೆ ಭಾರತ ಹಾಗೂ ದಕ್ಷಿಣ ಆಫ್ರಿಕಾ ನಡುವಿನ ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಭಾರತ ಒಂದು ಸೋಲು ಅನುಭವಿಸಿದೆ ಏನಂತಾರೆ ಹೀನಾಯ ಸೋಲು ಅನುಭವಿಸಿದೆ ಈ ಹೀನಾಯ ಸೋಲಿಗೆ ಕಾರಣ ಏನಪ್ಪ ಅಂದರೆ ಮೊದಲನೇದಾಗಿ ಉಮೇಶ್ ಯಾದವ್ ಅವರನ್ನು ತಗೊಂಡಿದ್ದಾರಲ್ಲ ಮೊಹಮ್ಮದ್ ಸಿರಾಜ್ ಅವರು ತೆಗೆದುಕೊಂಡು ಮೊಹಮ್ಮದ್ ಸಿರಾಜ್ ಇರಬೇಕಾಗಿತ್ತು ಪಂದ್ಯದಲ್ಲಿ ಅವರು ಒಂದು ಪಂದ್ಯದಲ್ಲಿ ಇದ್ದರೆ ಒಂದು ಅತ್ಯುತ್ತಮವಾದಂಥ ಪ್ರದರ್ಶನ ಮೂಡಿ ಬರ್ತಾ ಇತ್ತು ನನ್ನ ಪ್ರಕಾರ ಎಂದು ಹೇಳಬಹುದಾಗಿದೆ ಸ್ನೇಹಿತರೆ ಸ್ನೇಹಿತರೆ ನಮ್ಮ ಭಾರತ ತಂಡದಲ್ಲಿ ಮೆಡಲ್ ಆರ್ಡರ್ನಲ್ಲಿ ಆಡ್ತಾ ಇರೋದು ಅಜಿಂಕ್ಯ ರಹಾನೆ ಮತ್ತು ಪೂಜಾರ ಅವರು ಅಜಿಂಕ್ಯ ರಹಾನೆ ಬಾರಿ ಸಪೋರ್ಟ್ ಮಾಡಿದರೂ ಅವರು ಕೂಡ ಒಂದು ಅತ್ಯುತ್ತಮ ಪ್ರದರ್ಶನವನ್ನು ನೀಡ್ತಾ ಇಲ್ಲ ಎಂದು ಕೂಡ ಹೇಳಬಹುದಾಗಿದೆ ಸ್ನೇಹಿತರೆ ಭಾರತ ಸೋಲಿಗೆ ಇವರಿಬ್ಬರೂ ಕೂಡ ಒಂದು ಕಾರಣರಾಗಿದ್ದಾರೆ ಸ್ನೇಹಿತರೆ ನಮ್ಮ ಬಾಲರ್ನಲ್ಲಿ ಯಾರಪ್ಪ ಅಂದರೆ ಇವಾಗ ಮೊಹಮ್ಮದ್ ಶಮಿ ಆಗಿರ್ಬೋದು ಅತ್ಯುತ್ತಮ ಪ್ರದರ್ಶನ ಬಂದಿಲ್ಲ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಒಂದು ಅತ್ಯುತ್ತಮ ಪ್ರದರ್ಶನ ಬಂತು ಇಲ್ಲಿಯೂ ಕೂಡ ಬರುತ್ತೆ ಎಂಬ ನಂಬಿಕೆಯಲ್ಲಿದ್ವಿ ಇವಾಗ ಒಂದು ಭರವಸೆಯನ್ನು ಕಳೆದುಕೊಂಡಿದ್ದಾರೆ ಹಾಗೆ ಸ್ನೇಹಿತರೆ ಒಂದು ಅತ್ಯುತ್ತಮವಾದಂಥ ಪ್ರದರ್ಶನ ಎಲ್ಲ ತಂಡದವರು ಮಾಡಲಿಲ್ಲ ಆದ ಕಾರಣ ಪಂತ್ ಅವರ ಬ್ಯಾಟಿಂಗ್ ಬಿಟ್ಟರೆ ಯಾರು ಅಷ್ಟು 50 ರನ್ ಪ್ಲಸ್ ಯಾರು ಮಾಡಲಿಲ್ಲ ಗುರು ಇವತ್ತು ಪಂದ್ಯಕ್ಕೆ ಸೋಲೋಕ್ಕೆ ಎಲ್ಲ ತಂಡದವರು ಕಾರಣ ಎಂದು ಕೂಡ ಹೇಳಬಹುದಾಗಿದೆ ಸ್ನೇಹಿತರೆ ಪಂದ್ಯದಲ್ಲಿ KL ರಾಹುಲ್ ಮಯಾಂಕ್ ಅಗರ್ವಾಲ್ ಈ ಪಂದ್ಯದಲ್ಲಿ ಎರಡು ಇಬ್ಬರೂ ಕೂಡ ಒಂದು ಓಪನಿಂಗ್ ಪಾರ್ಟ್ನರ್ಶಿಪ್ ಕೊಡುವಲ್ಲಿ ಯಶಸ್ವಿ ಆಗಲಿಲ್ಲ ಹಾಗೆ ವಿರಾಟ್ ಕೊಹ್ಲಿಯೂ ಕೂಡ ಒಂದು ಅತ್ಯುತ್ತಮ ಪ್ರದರ್ಶನ ನೀಡಲಿಲ್ಲ ಮೊದಲ ಇನ್ನಿಂಗ್ಸ್ನಲ್ಲಿ 79 ರನ್ ಮಾಡಿದ್ರು ಇವರು ಕೂಡ ಕ್ರೀಸ್ನಲ್ಲಿ ಇದ್ದುಕೊಂಡು ಇವಾಗ ಶತಕ ಹೊಡಿತಾರೆ ಎಂಬ ನಿರೀಕ್ಷೆಯಲ್ಲಿದ್ದರು ಅವರು ಕೂಡ ಒಂದು ರನ್ ಮಾಡಲಿಲ್ಲ ಅವ್ರ ಬ್ಯಾಟಿಂದ ರನ್ ಮಿಸ್ಸಿನ್ ಆದಂಥ ರನ್ಗಳೇ ಬರಲಿಲ್ಲ ಅಂದರೆ ಮ್ಯಾಚ್ ಗೆಲ್ಲೋದೆ ಹಾಗೆ ಹಾಗೆಯೇ ಸ್ನೇಹಿತರೆ ಇವತ್ತಿನ ಪಂದ್ಯದಲ್ಲಿ ಒಂದು ನಮ್ಮ ತಂಡದ ಎಲ್ಲ ಆಟಗಾರರಿಂದ ತಪ್ಪಾಗಿದೆ ಸ್ನೇಹಿತರೆ ಇವತ್ತು ಮ್ಯಾನೇಜ್ಮೆಂಟ್ ಕೂಡ ಒಂದು ಅಜಿಂಕ್ಯ ರಹಾನೆ ಮತ್ತು ಪೂಜಾರ ಅವರಿಗೆ ಮುಂದಿನ ಪಂದ್ಯದಲ್ಲಿ ನನ್ನ ಪ್ರಕಾರ ಚಾನ್ಸ್ ಕೊಡಬಾರ್ದು ಇನ್ನು ಯುವ ಆಟಗಾರರಿಗೆ ಚಾನ್ಸ್ ಕೊಡಬೇಕು ಶ್ರೇಯಸ್ ಅಯ್ಯರ್ ಇದ್ದಾರೆ ಹಾಗೆ ಹನುಮ ವಿಹಾರ ಇದ್ದಾರೆ ಅವರಂಥ ಆಟಗಾರರು ಶ್ರೇಯಸ್ ಅಯ್ಯರ್ ಅದ್ಭುತವಾದಂಥ ಆಟಗಾರರು ಅವರಿಗೂ ಕೂಡ ಒಂದು ಚಾನ್ಸ್ ಕೊಡಬೇಕಂತ ನಮ್ಮ ಪ್ರಕಾರ ಸ್ನೇಹಿತರೆ ಹಾಗೆಯೇ ಸ್ನೇಹಿತರೆ ಈ ವಿಡಿಯೋ ಇಷ್ಟವಾದಲ್ಲಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ ಧನ್ಯವಾದಗಳು ಸ್ನೇಹಿತರೆ